ಬಹಿಷ್ಕರಣೆ ವಿವಾದಕ್ಕೆ ಸಿದ್ಧಗಂಗಾ ಶ್ರೀ ಬೇಸರ ವ್ಯಕ್ತಪಡಿಸಿದ್ದಾರೆ. ಬಸವಣ್ಣನ ವಚನ ತಿದ್ದೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ದಾವಣಗೆರೆಯಲ್ಲಿ ಸಿದ್ಧಗಂಗಾ ಶ್ರೀ ಹೇಳಿಕೆ ಕೊಟ್ಟಿದ್ದಾರೆ. ವಚನ ತಿದ್ದಿದ್ರೆ ಬಸವಣ್ಣನಿಗೆ ಅಪಚಾರ ಮಾಡದಂತೆ, ಬಸವಣ್ಣನ ವಚನಗಳನ್ನ ತಿದ್ದದೆ ಹಾಗೆ ಉಳಿಸಬೇಕು. ಶನಿವಾರ ದೀಕ್ಷೆ ನಿರಾಕರಿಸಿ ಬಸವಣ್ಣ ಹೊರಗೆ ಬಂದಿದ್ದು ಸತ್ಯ ಅಂತ ಹೇಳಿದ್ದಾರೆ. ಪಠ್ಯ ಪರಿಷ್ಕರಣೆ ವಿವಾದಕ್ಕೆ ಸಿದ್ಧಗಂಗಾ ಶ್ರೀಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ದಾವಣಗೆರೆಯಲ್ಲಿ ಶ್ರೀಗಳು ಹೇಳಿಕೆ ಕೊಟ್ಟಿದ್ದಾರೆ. ಅಪಚಾರ ಮಾಡುವಂತಹದ್ದು ವಾಸ್ತವ ವಿಚಾರ ಏನಿದೆಯೋ ಅದನ್ನು ಮಾತ್ರವನ್ನೇ ಪ್ರಕಟ ಮಾಡಬೇಕು. ಯಾವತ್ತು ಬಸವಣ್ಣವರು ದೊಡ್ಡ ಕೊಡುಗೆಯನ್ನೇ ಸಮಾಜಕ್ಕೆ ಕೊಟ್ಟಿದ್ದಾರೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲ ಕ್ಷೇತ್ರಗಳಿಗೆ ಬೇಕಾದಂಥ ಮಾರ್ಗದರ್ಶನವನ್ನು ಬಸವಣ್ಣ ಕೊಟ್ಟಿರುವಂತಹದ್ದು. ಬಸವಣ್ಣವರ ತತ್ವಗಳು ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರುವಂತಹದ್ದು. ಯಾರು ಅವರು ಇವರ ಪ್ರಶ್ನೆ ಇಲ್ಲ. ಅವರೇನು ಇವನಮ್ಮವ ಇವನಮ್ಮವ ಅನ್ನುವ ಹಾಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬೇಕಾಗಿರುವಂಥ ವಿಚಾರಗಳನ್ನು ಬಸವಣ್ಣನವರು ತಮ್ಮ ಬದುಕಿನಲ್ಲಿ ಆಚರಿಸಿ ತೋರಿಸಿಕೊಟ್ಟಿರುವಂತಹ ವಿಚಾರಗಳು, ಅವರ ವಚನಗಳೇ ನಮಗೆ ಆಧಾರ ಆಗಿರುವಂಥದ್ದು. ಅಂಥದ್ದು ಯಾವುದೇ ತಿದ್ದದೆ ಅವುಗಳನ್ನು ಸ್ಪಷ್ಟವಾಗಿ ಏನಿದೆಯೋ ಆ ವಿಚಾರಗಳನ್ನು ಮಕ್ಕಳಿಗೆ ತಲುಪಿಸುವಂಥ ಪ್ರಯತ್ನ ಮಾಡಿದೆ. ಈ ಪುಸ್ತಕದ ವಿಷಯ ಈಗಾಗಲೇ ಭಾಳಷ್ಟು ತಿರುವುಗಳನ್ನು ಪಡ್ಕೊಳ್ತಾ ಇದೆ. ಇದಾಗಬಾರ್ದು ಅನಿವಾರ್ಯ. ಯಾವುದೇ ಕಾರಣದಿಂದಲೂ ಕೂಡ ಇಂತಹ ವಾತಾವರಣ ಉಂಟಾಗಬಾರ್ದು. ಯಾವುದೇ ಇರಲಿ, ಮಕ್ಕಳಿಗೆ ಇವತ್ತು ಏನೇ ವಿಷಯ ಬೋಧನೆ ಮಾಡಿದರೂ ಕೂಡ ನೈತಿಕ ಶಿಕ್ಷಣ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂಥದ್ದು. ಇವತ್ತು ಪಠ್ಯದಲ್ಲಿ ನೈತಿಕ ಶಿಕ್ಷಣದ ಕೊರತೆ ಜಾಸ್ತಿ ಕಾಣ್ತಾ ಇದೆ. ಅದರ ಜೊತೆಗೆ ಯಾವುದೇ ಮೂಲ ವಿಚಾರಗಳನ್ನು ತಿದ್ದದೆ ತಿಳದೆ ಅವೆಲ್ಲವನ್ನು ವಾಸ್ತವವಾಗಿ ಕೊಡುವಂಥ ಪ್ರಯತ್ನವನ್ನು ಮಾಡಬೇಕು. ಈಗಾಗಲೇ ತಜ್ಞರ ಸಮಿತಿ ಇದೆ, ಮತ್ತು ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಮಾರ್ಗದರ್ಶನ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನಿವತ್ತು ವಾದ ವಿವಾದಗಳು ನಡೀತಾ ಇದೆ ಅವೆಲ್ಲ ಆದಷ್ಟು ಬೇಗ ಪೂರ್ಣಗೊಂಡು ಒಂದು ಶಾಂತಿ ವಾತಾವರಣ. ಈ ಪುಸ್ತಕದ ವಿಷಯ ಈಗಾಗಲೇ ಭಾಳಷ್ಟು ತಿರುವುಗಳನ್ನು ಪಡ್ಕೊಳ್ತಾ ಇದೆ. ಇದಾಗಬಾರ್ದು ಅನಿವಾರ್ಯ. ಯಾವುದೇ ಕಾರಣದಿಂದಲೂ ಕೂಡ ಇಂತಹ ವಾತಾವರಣ ಉಂಟಾಗಬಾರ್ದು. ಯಾವುದೇ ಇರಲಿ, ಮಕ್ಕಳಿಗೆ ಇವತ್ತು ಏನೇ ವಿಷಯ ಬೋಧನೆ ಮಾಡಿದರೂ ಕೂಡ ನೈತಿಕ ಶಿಕ್ಷಣ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂಥದ್ದು. ಇವತ್ತು ಪಠ್ಯದಲ್ಲಿ ನೈತಿಕ ಶಿಕ್ಷಣದ ಕೊರತೆ ಜಾಸ್ತಿ ಕಾಣ್ತಾ ಇದೆ. ಅದರ ಜೊತೆಗೆ ಯಾವುದೇ ಮೂಲ ವಿಚಾರಗಳನ್ನು ತಿದ್ದದೆ ತಿಳದೆ ಅವೆಲ್ಲವನ್ನು ವಾಸ್ತವವಾಗಿ ಕೊಡುವಂಥ ಪ್ರಯತ್ನವನ್ನು ಮಾಡಬೇಕು. ಈಗಾಗಲೇ ತಜ್ಞರ ಸಮಿತಿ ಇದೆ, ಮತ್ತು ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಮಾರ್ಗದರ್ಶನ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನಿವತ್ತು ವಾದ ವಿವಾದಗಳು ನಡೀತಾ ಇದೆ ಅವೆಲ್ಲ ಆದಷ್ಟು ಬೇಗ ಪೂರ್ಣಗೊಂಡು ಒಂದು ಶಾಂತಿ ವಾತಾವರಣ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.